ಹಾಯ್ ನಮಸ್ತೆ ವಂದನಂ ಸುಸ್ವಾಗತಂ. ಸೊ ಈ ಹೊಸ ವರ್ಷಕ್ಕೆ ಒಂದು ಬ್ರಾಂಡೆಡ್ ಎಲ್ ಜಿ ಇದು ಫುಲ್ಲಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಮತ್ತೆ ಡಬಲ್ ಡೋರ್ ಏನಪ್ಪ ಆಫರ್ ಅಂತ ಇದ್ದೀರಾ, ಶಾಕ್ ಆಗ್ತೀರಾ. ಸೊ ಇದು ಕಂಪ್ಲೀಟ್ಲಿ ವೈಫೈ ವಿತ್ ಕನ್ವರ್ಟರ್ ಮಾಡೆಲ್ ಅಂಡ್ ವಿತ್ ಇನ್ವರ್ಟರ್. ಸೊ ಇದು ಬಂದು 3 ಸ್ಟಾರ್ ಬರುತ್ತೆ ವಿತ್ 10 years ವಾರಂಟಿ ಬರುತ್ತೆ. ಸೊ ಏನ್ ವಿಶೇಷ, ಏನ್ ಆಫರ್ಸ್ ಅಂತ ಇದ್ದೀರಾ. ಸೊ ಇದು ಕಂಪ್ಲೀಟ್ಲಿ ಲೇಟೆಸ್ಟ್ ಮಾಡೆಲ್ ಇದು. ಸೊ ಲೇಟೆಸ್ಟ್ ಮಾಡೆಲ್ ನಿಮ್ಗೆ ನೋಡ್ತಾ ಇರ್ಬೋದು ಕ್ವಾಲಿಟಿ ಹೇಗಿದೆ ಅಂತ. ಸೊ ಇಂಥ ಆಫರ್ಸ್ ನೀವು ಎಷ್ಟಿರ್ಬೋದು, ಏನಪ್ಪ ಆಫರ್ ಅಂತ ಇದ್ದೀರಾ. ಹೌದು, ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಸೊ ಇದು ಬಂದು ನಿಮ್ಗೆ MRP ಬಂದು 46,000 ರೂಪಾಯಿ ಇದೆ. ಆದ್ರೆ ನಾವು ಮುಖೇಶ್ ಸ್ಟೋರ್ ಅಲ್ಲಿ 50,000 ರೂಪಾಯಿ ಕೊಟ್ರೆ ಸಾಕು. ನಿಮ್ಗೆ ಶಾಕ್ ಆದ್ರ ಏನಪ್ಪ MRP 46,000 ಇದೆ, 50,000 ರೂಪಾಯಿ ಕೊಟ್ರೆ ಸಾಕು ಅಂತ ಇದ್ದೀರಾ. ಜೊತೆಗೆ ಫುಲ್ಲಿ ಆಟೋಮೆಟಿಕ್ 8 kg ಸ್ಯಾಮ್ಸಂಗ್ ವಾಷಿಂಗ್ ಮಿಷಿನ್ ಉಚಿತವಾಗಿ ಕೊಡ್ತಾ ಇದ್ದೀನಿ. ಇಂಥ ಆಫರ್ಸ್ ಯಾರು ಕೊಡ್ತಾರೆ? ಕಾಂಬೋ ಆಫರ್ ಮಾಡಿ ಕೊಡ್ತಾ ಇದೀವಿ. ಸೊ ಫುಲ್ಲಿ ಆಟೋಮೆಟಿಕ್ ವಿತ್ 8 kg ಟರ್ಬೋ ಮಾಡೆಲ್ ವಿತ್ 2023 ಮಾಡಲ್ಸ್. ಸೊ ವೈಫೈ ಇರುತ್ತೆ, ನಿಮ್ಗೆ ಮೊಬೈಲ್ ಅಲ್ಲಿ ಕಂಟ್ರೋಲ್ ಮಾಡ್ಬೋದು 10 years. ಮತ್ತೆ ಇದಿಲ್ಲದೆ ನಿಮ್ಗೆ ಇದು 10 years. ಎರಡು ನಿಮ್ಗೆ ಲೇಟೆಸ್ಟ್ ಮಾಡೆಲ್ ಕೊಡ್ತಾ ಇದೀವಿ ಈ ಮುಖೇಶ್ ಸ್ಟೋರ್ ಅಲ್ಲಿ. ಸೊ LG ಬ್ರಾಂಡೆಡ್ ಕೊಡ್ತಾ ಇದೀವಿ 10 years ವಿತ್ ಕನ್ವರ್ಟರ್ ಮಾಡಲ್. ಮತ್ತೆ ತಿಂಗಳಿಗೆ ಲೈಟ್ ಬಿಲ್ ಎಷ್ಟು ಗೊತ್ತಾ ಅಂತೀರಾ? ಬರೀ 40 ರೂಪಾಯಿಗೆ ಬರುತ್ತೆ. ಸೊ ಅದೇ ಸ್ಪೆಷಲ್ ಈ LG ಇದು ಲೇಟೆಸ್ಟ್ ಮಾಡೆಲ್. ಸೊ ಥಿಂಕ್ ಯು AI ಒಂದು ಆಪ್ ಅಂತೂ ಬರುತ್ತೆ.